ಗೊತ್ತು ಇರುತ್ತದೆಯೋ ಎಂದು ವೇಳೆ ಪರಿಜ್ಞಾನವಿಲ್ಲದೆ ರಸ್ತೆಯಲ್ಲಿ ಕುಡಿಯುತ್ತಾನಿದ್ದಿರ್ತಾರೆ. ಏ ಮಿಸ್ಟರ್, ದಾರಿ ಬಿಟ್ಟು ನಿಂತು ಕುಡಿಯಲು ಕಲಿತುಕೋ. ಏನೇ ಈ ನಾಗ ರೋಡಿನಲ್ಲಾದರೂ ಕುಡಿಯುತ್ತಾನೆ, ಬಾಯರ್ನಲ್ಲಾದರೂ ಕುಡಿಯುತ್ತಾನೆ? ಅದನ್ನು ಕೇಳಲು ನೀನ್ಯಾರು? ಜನರೆದುರಿಗೆ ಎಷ್ಟಕ್ಕೂ ಇಸ್ಕಿ ನಿನ್ನ ಸೊತ್ತ, ನಿಮ್ಮ ಅಪ್ಪನ ಸೊತ್ತ? ನೋಡು, ಅಪ್ಪ ಗಿಪ್ಪ ಅಂತ ಮಾತಾಡಿದ್ರೆ ನಿನ್ನ ಪರಿಣಾಮ ನೆಟ್ಟಗಿರುವುದಿಲ್ಲ. ಈ ಇಂದ್ರ ಮನಸ್ಸು ಮಾಡಿದ್ರೆ ಕ್ಷಣದಲ್ಲಿಯೇ ನಿನ್ನ ಮೈ ಮೇಲಿನ ಚರ್ಮವನ್ನ ಸುಲಿಸಿ ಚಪ್ಪಲಿಯನ್ನಾಗಿ ಮಾಡಿಸಿಕೊಳ್ಳಬಲ್ಲಳು. ಜೋಕೆ ಏನು ಈ ನಾಗ ಮನಸ್ಸು ಮಾಡಿದರೆ ಆ ಕ್ಷಣದಲ್ಲೇ ನಿನ್ನನ್ನು ಬೆತ್ತಲೆಯಾಗಿ ಮಾಡಿ ರೇಪ್ ಮಾಡಿ ಹರಾಯಿಸಬಲ್ಲೆ ನೀನು ಜೋಕೆ? ನಾವು ಮೂರ್ಖ, ರೇಪ್ ಮಾಡಲು ನನ್ನ ನೇಣು ದಿಕ್ಕೇಡಿ ಹೆಣ್ಣು ಅಂತ ತಿಳಿದುಕೊಂಡಿದ್ದೀಯ. ನಾನು ಹತ್ತೂರಿನ ಒಡೆಯನ ತಂಗಿ. ಮೇಲಾಗಿ ನೀ ನನ್ನ ಮುಟ್ಟಲು ಬಂದ್ರೆ ಸುಟ್ಟು ಸುಟ್ಟು ಬೂದಿಯಾಗುವೆ. ಬಲು ಎಚ್ಚರ. ಮುಟ್ಟಿದರೆ ಸೊಟ್ಟು ಬೂದಿಯಾಗಲು ನೀನೇನು ಬ್ಯಾಂಕಿನ ಇಲ್ಲ ಬರಸಿಡಿದ ಇಷ್ಟೋ ಕುಣಿಯ ಹತ್ತೂರ ಒಡೆಯನ ತಂಗಿ ಆದ ಮಾತ್ರಕ್ಕೆ ಆಕಾಶದಿಂದ ಉದುರಿವೆ. ಈ ನಾಗ ಹೂ ಎಂದರೆ ಸಾಕು, ನಿನ್ನಂತ ಶ್ರೀಮಂತ ಸಾವಿರಾರು ಹುಡುಗಿಯರು ಬೆತ್ತಲೆಯಾಗಿ ಬಂದು ನವಿಲಿನಂತೆ ನರ್ತನೆ ಮಾಡಿ ಹೋಗುತ್ತಾರೆ. ಈ ನಾಗನ ಮುಂದೆ ಹಾಂತರದಲ್ಲಿ ನೀನ್ ಯಾವ ಲೆಕ್ಕಲೇ? ಈ ನಾಗನಿಗೆ ಅಂದ್ರೆ ಈ ಜಗದಲ್ಲಿ ನೀನೇನು ಅಷ್ಟೊಂದು ಶೂರನಿರುವೆಯ? ಸೂರ ಮೇಲ್ಪರ್ತ ಬಂಡೆನ ಮುಷ್ಟಿಯಲ್ಲಿರುವುದು ಆಕಾಶದಕ್ಕೆ ಎಸೆಯಬಲ್ಲೆ. ಇಡೀ ಬ್ರಹ್ಮಾಂಡವನ್ನೇ ತಲೆ ಮೇಲೆ ಹೊತ್ತು ಹಕ್ಕಿ ಅಂತ ಆಕಾಶದಲ್ಲಿ ಹಾರಾಡಬಲ್ಲೆ. ಈ ಸೃಷ್ಟಿಯನ್ನೇ ಸೃಷ್ಟಿಸಿದ ಸೃಷ್ಟಿಕರ್ತನ ತಲೆ ಕಡಿಯಬಲ್ಲೆ. ಈ ನಾಗ ಒಮ್ಮೆ ಏನು ಗುಡುಗೊಡಿದ್ರೆ ಗುಡುಗಿನ ಸಪ್ಪಳಕ್ಕೆ ಹೆದರಿದ ಜಿಂಕೆ ಅಂತ ಬಂದು ಈ ನಾಗನ ಮೋದಿಸಿ ನೀ ತಪ್ಪಿಸಬಲ್ಲೆ. ಒಟ್ಟಿನಲ್ಲಿ ನೀನೀಗ ಈ ನಾಗನಿಗೆ ಕೇಸ್ ಕೊಡಲೇಬೇಕು. ಮೋರೆಯ ಮೇಲೆ ಕುರುಚಲು ಗಡ್ಡ, ರೌಡಿ ವೇಷ. ರೌಡಿ ವೇಷದಲ್ಲಿರುವ ನಿನಗೆ ಈ ಇಂದ್ರ ಕಿಸ್ ಕೊಡಬೇಕಾ? ಹಾಗಲ್ಲ, ಹಾಗೂ ಈ ಕೆಲಸಕ್ಕೆ ಕಿತ್ತೋಗಿರೋ ಯಾವುದಾದ್ರೂ ಪುಟ್ಟಗೋಸೆ ಹೆಣ್ಣನ್ನ ಹುಡುಕಿಕೋ. ಕುರುಚಲಗಡ ಲೇಹನೆ, ನಾನು ಗಡ್ಡ ಯಾಕೆ ಬಿಟ್ಟಿರುವೆ ಗೊತ್ತಾ? ಬೆಂಗಳೂರು, ಮಂಗಳೂರು, ಪೂನಾ, ಬಾಂಬೆಲಿ ಕಲಿಯುತ್ತಿರುವ ನಿನ್ನಂತ ಶ್ರೀಮಂತ ಹುಡುಗಿಯರು ಓದು ಮುಗಿಸಿ ಮರಳಿ ಹಳ್ಳಿಗೆ ಬಂದಾಗ ಈ ಹಳ್ಳಿಯವರ ಸ್ಟ್ರಾಂಗ್ ಸ್ಟೀಲ್ ಆದ ಬಾಡಿಯನ್ನು ನೋಡಿ ಪ್ರೀತಿ ಉಕ್ಕಿ ಕಾಮ ಹೊರ ಚಲಿ ಈ ನಾಗನಿಗೆ ಐ ಲವ್ ಯು ಎನ್ನದಿರ್ಲಿ ಅಂತ. ಮತ್ತೆ ಈ ಕರಿವೇಷ ಶಾಂತಿಯ ಸಂಕೇತವಾದ ಬಿಳಿ ವೇಷ ಧರಿಸಿದರೆ ಪೋಂಡ ಪೋಖರಿಗಳ ಸಾಮ್ರಾಜ್ಯದಲ್ಲಿ ಹಾಲು ಕುಡಿಯುವ ಹಸುಗೂಸು ಸಾಯದಿರೋದಿಲ್ಲ. ಅದೇ ಕ್ರಾಂತಿಯ ಸಂಕೇತವಾದ ಈ ಕಪ್ಪು ವೇಷ ಧರಿಸಿದರೆ ಕರಿನಾಗರ ಸಹ ಸಲಾ ಮಾಡಿದು ಹೋಗುತ್ತದೆ. ಲೇಹನೆ, ಗುಲಾಬಿನ ಸುತ್ತ ಮುಳ್ಳಿರುವುದು ಯಾಕೆ? ಅಂದವಾದ ಗುಲಾಬಿ ಹೂವಿನ ರಕ್ಷಣೆಗೆಂದು. ಅದರಂತೆ ಈ ನಾಗನ ಮುಖದ ಮೇಲಿರುವ ಗಡ್ಡ ರೌಡಿ ವೇಷ. ದೊಡ್ಡ ದೊಡ್ಡ ಎಂಪಿಗಳನ್ನು ಹೆದರಿಸಿ ಕಂದಾಯ ವಸೂಲಿ ಮಾಡೋದಕ್ಕೆ
ಕೊಡದಿದ್ದವರನ್ನು ಹಾರಾಯಣಿಸಿ ಹರಿಶ್ಚಂದ್ರನ ಗಾಡಿಗೆ ಕಳಿಸುವುದಕ್ಕೆ. ಲುಕ್ ಮಿಸ್ಟರ್ ನಾಗ, ಮೊದಲು ಈ ಇಂದ್ರ ಯಾರೆಂದು ತಿಳಿದುಕೊಂಡು ಮರ್ಯಾದೆ ಮರ್ಯಾದೆ ಕೊಟ್ಟು ಮಾತನಾಡು. ಮರ್ಯಾದೆ ಮರ್ಯಾದೆ ಕೊಟ್ಟು ಮಾತನಾಡಲು ನೀನೇನು ರಾಜವಂಶದ ರತ್ನವ ಇಲ್ಲ ಮಿಸ್ ಇಂಡಿಯಾನ? ಹೋಗುಲೇ ಹೋಗು. ನಿನ್ನಂತ ಬಣ್ಣದ ಚಿಟ್ಟೆಗಳಿಗೆ ಈ ಆದ್ಮೇಲೆ ಕೊಡುವ ಮರ್ಯಾದೆನೇ ಇಷ್ಟು. You bloody fool. ಏನೇ ನೀನಲ್ಲದೆ ಬೇರೆಯಾದರೂ ಕೈ ಎತ್ತಿದರೆ ಇಷ್ಟೊತ್ತಿಗೆ ಎತ್ತಿದ ಕೈಯನ್ನೇ ಕತ್ತರಿಸಿ ಬಿಡುತ್ತಿದ್ದೆ. ಆದರೆ ನೀನೊಂದು ಹೆಣ್ಣೆಂದು ಸೋಮನೆ ಬಿಡುತ್ತಾ ಇದ್ದೇನೆ. ಮರ್ಯಾದೆಯಿಂದ ಜಾಗ ಖಾಲಿ ಮಾಡು. ಲೋಫರ್, ಕುಡಿದ ಅಮಲಿನಲ್ಲಿ ಮೈ ಮೇಲೆ ಕಬರಿಲ್ಲದೆ ಸೊಕ್ಕಿನಿಂದ ಮಾತನಾಡುವಿಯ ಕಂಟ್ರಿ ಕುಡುಕ. ಕೊಡುಕ ಲೇಹನೆ ನಮ್ಮಂತವರು ಬೀದಿಯಲ್ಲಿ ಕುಡಿದರೆ ಶ್ರೀಮಂತರು ಬಾರ್ ರೆಸ್ಟೋರೆಂಟ್ನಲ್ಲಿ ಕುಡಿದು ಕೊಳೆ ಚಮೂರಿಯಲ್ಲಿ ಬಿದ್ದು ಹೊರಳಾಡಿ ಬರ್ತಾರೆ. ನಿನ್ನಂತ ಶ್ರೀಮಂತ ಹುಡುಗಿಯರು ಹಾಸ್ಟೆಲ್ ನಲ್ಲಿ ಇರುವಾಗ ಸೆಕ್ಯೂರಿಟಿ ಕೈಯಿಂದ ತರಿಸಿಕೊಂಡು ಕುಡಿದು ಕೊಪ್ಪಳಿಸುತ್ತಾರೆ. ನೀನು ಕುಡಿದಿಲ್ಲವೆಂದು ನಿನ್ನ ಆತ್ಮಸಾಕ್ಷಿ ಮಾಡಿ ಹೇಳು. ಈ ಜನ್ಮದಲ್ಲಿ ಅಷ್ಟೇ ಅಲ್ಲ, 10 ಜನ್ಮ ಎತ್ತಿ ಬಂದ್ರು ಅದನ್ನ ಮುಟ್ಟೋದಿಲ್ಲ ಈ ಇಂದ್ರ. 10 ಜನ್ಮ ಬೇಕೇಂದ್ರ ಈಗಲೇ ನೀನಾಗೋ ಈ ನಾಗನ ಕೈಯಲ್ಲಿ ಕುಡಿಕೆ. ಏನ್ ಮಾತಾಡ್ತಿರ್ವೆ? ಎಸ್ ಇಂದ್ರ, ನೀನೀಗ ಕುಡಿಯಲೇಬೇಕು. ನೋಡು ನಾಗ, ಕುಡಿಯೋದನ್ನ ಬಿಟ್ಟು ಏನು ಬೇಕಾದ್ರೂ ಹೇಳು, ಆದ್ರೆ ಕುಡಿಯೋದು ಮಾತ್ರ ನನ್ನಿಂದ ಸಾಧ್ಯವಿಲ್ಲ. ಹಾಗಾದ್ರೆ ಒಂದು ಹಾಡು ಹೇಳು. ನೋ, ಅದು ಸಾಧ್ಯವಿಲ್ಲ. ಕುಡಿತೀಯಾ ಇಲ್ಲ ಹಾಡ್ತೀಯಾ? ಕುಡಿಯುವುದಕ್ಕಿಂತ ಇವನು ಹೇಳಿದಂತೆ ಹಾಡುವುದೇ ವಾಸಿ. ಆಯ್ತು, ಹಾಡ್ತೀನಿ. La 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 la.
ಏಕೆ ನನ್ನನ್ನು ತಡೆಯುವೆ? ಯಾಕೆ ಈ ನಾಗನಿಗೆ ಕುಡುಕದಿಂದ ಜಂಬದ ಹೆಣ್ಣಿಗೆ ಸುಮ್ಮನೆ ಬಿಟ್ಟರೆ ಕುಡಿಯುವ ನಮ್ಮ ಗಂಡಸ ಜಾತಿಗೆ ಅವಮಾನ. ಈ ನಾಗನಿಗೋಸ್ಕರ ನೀನು ಕುಡಿಯದಿದ್ದರು, ಕುಡಿಯುವ ನನ್ನ ಅಭಿಮಾನಿಗಳಿಗೋಸ್ಕರ ನೀನು ಕುಡಿಯಲೇಬೇಕು. ಬೇಡ ಮಗ, ದಯವಿಟ್ಟು ನಿನಗೆ ಕೈ ಮುಗಿದು ಕೇಳ್ಕೊಳ್ತೀನಿ, ನನ್ನನ್ನು ಬಿಟ್ಬಿಡು. ಏನ್ರ ಮರ್ಯಾದೆಯಿಂದ ಕುಡಿ. ತೆಗೆದುಕೋ. ಕುಡಿಯಿಂದ ಇಲ್ಲ ಕತ್ತರಿಸಿ ಹಾಕಿ ಬಿಡ್ತಾನೆ. ನಾಗ, ನಿನ್ನನ್ನ ನಾ ಸುಮ್ಮನೆ ಬಿಡೋದಿಲ್ಲ. ಇದರ ಸೇಡನ್ನು ನಾವು ತೀರಿಸಿಕೊಳ್ಳದೆ ಹೋದ್ರೆ ನನ್ನ ಹೆಸರು ಇಂದ್ರಾಣಿ ಅಲ್ಲ, ಇಂದ್ರಾಣಿ ಅಲ್ಲ. ಸೇರ ಈ ನಾಗ ಕರುಣಾಮೆ ಅಂದರೆ ಪ್ರಾಣ ಕಾಪಾಡುತ್ತಾನೆ, ಕೊಲೆಗಾರುಕ ಎಂದರೆ ಪ್ರಾಣ ತೆಗೆಯುತ್ತಾನೆ, ಸ್ಯಾಂಡ್ ಅಂದರೆ ಗಂಡಸ್ತಾನ ತೋರಿಸುತ್ತಾನೆ. ಅಂತ್ಯ ಇಂದ್ರ ನನಗೆ ಕುಡುಕ ಎಂದಳು, ಅವಳಿಗೆ ಕುಡಿಸೇ ಬಿಟ್ಟೆ. ಈ ನಾಗ ಮಾತಿನಲ್ಲಿ ಹೊರಟ, ಈ ನಾಗನ ಮನಸ್ಸಿನಲ್ಲಿಲ್ಲ ಕಪಟ. ಬಟ್ ಈ ನಾಗನೇ ಬೇರೆ ಆದ್ರೆ ಈ ನಾಗನ ಶೈಲೇ ಬೇರೆ. ದಟ್ ಈಸ್ ನಾಗ.